ಈ ವನವನ್ನು ನೋಡಿದಿರಾ? ಎಷ್ಟು ಮನೋಹರವಾಗಿರುವುದಲ್ಲವೇ? ಸಖಿ, ಹಾಗಾದರೆ ಈ ವನವನ್ನು ಕುರಿತು ನೀವು ಒಂದು ಗಾನವನ್ನು ಹಾಡಿ. ಈ ವನವನ್ನು ಕುರಿತು ಒಂದು ಗಾನವನ್ನು ಹಾಡಿ. ಆಹಾ, ಇಲ್ಲಿ ನೋಡಿ, ಆ ಸಾಧು ಪ್ರಾಣಿಗಳು ಈ ಪ್ರದೇಶದಲ್ಲಿ ಬಹಳ ಚಳಿ ಇರುವುದರಿಂದ ಆ ಪೊದೆಗಳಲ್ಲಿ ಅವಿತುಕೊಂಡಿರುವುದಲ್ಲವೇ? ಹೌದು ದೇವಿ. ಈ ಪಟ್ಟಣದ ವಾಸಿಯು ಹೀಗೆ ಇರುವುದೇ? ಆಹಾ, ಅಲ್ಲವೇ ಸಖಿ? ಹೌದು ದೇವಿ. ದೇವಿ, ಅದೋ ನೋಡು, ಯಾರೋ ಓರ್ವನು ಧನುರ್ಧಾರಿಯಾಗಿ ಈ ಮಾರ್ಗದಲ್ಲಿ ಬರುತ್ತಿರುವನು. ಸಖಿ, ಈ ಓರ್ವನು ಎಷ್ಟು ಸುಂದರ ಆಗಿರುವನು? ಹೌದು ಈ ದೇವಿ. ಸುಂದರ ಚಂದದಾಕಾರ, ಈ ಸುಂದರ ಚಂದದಾಕಾರ, ಈ ಸುಂದರ ಮರನೋ ಮನೋಬ, ಮರನೋ ಮನೋಬ, ತಿರನೋ ನಗಾಲೆ, ಈ ಸುಂದರ ಚಂದದಾಕಾರ, ಈ ಸುಂದರ, ಈ ಸುಂದರ, ಈ ಸುಂದರ.
ಕರವಶವ ರೂಪಿನಿಂದಲೇ ಕರವಶವ ರೂಪಿನಿಂದಲೇ ಆಶ್ಚರ್ಯವಂ ಬೀರುತಿಹ ಇವಳು ಯಾರೋ ಕಾಣೆ ಅಲ್ಲಿ ನೋಡಿ ಸಖಿ, ತರುಣೀಶ ಸುತಗಲ್ಲದೆ ತರುಣೀಶ ಸುತಗಲ್ಲದೆ ಈವರ ರೂಪುಂಟೆ ಕಿರಾತನ ವನವನತೆಗೆ ನಿಜದೇ ಆ ಆವಾಳೆ ಮಧುಲೋಕ ಸುಂದರಿ ಇವಳ ತಪೋ ತರುಣಿ ಮಣಿ ಆವಾಳೆ ಮಧುಲೋಕ ಸುಂದರಿ ಇವಳ ತಪೋ ಬಾರ್ಬಿ ಸೂತ ಪೇಲ್ವೆ ನೀವಳ ಬಾರ್ಬಿ ಸೂತ ಪೇಲ್ವೆ ನೀವಳ ಕಾಮದೇವನ ಕಾಂತೆಯ ಕಾಣೆನು ಕಾಣಲರಿಯನು ಕಾಮದೇವನ ಕಾಂತೆಯ ಕಾಣೆನು ಕಾಣಲರಿಯನು ಆವಾಳೆ ಮಧುಲೋಕ ಸುಂದರಿ ಇವಳ ತಪೋ ವಲ್ಲತೆ ವಲ್ಲಯ ಹೋಲುವ ತೋಳ್ಗಳ ಸಖಿ ಯಾರಿದನು? ಮಲ್ಲತೆ ವಲ್ಲಯ ಹೋಲುವ ತೋಳ್ಗಳ ಶೈಲ ಪರಾಶಯ ಸಾಲಿಪಡು ಶೈಲ ಪರಾಶಯ ಸಾಲಿಪಡು ಸಾಲವಿ ಕಂಗಲು ಬಾಲಯ ನೋಡಲು ಸಾಲವಿ ಕಂಗಳು ಬಾಲಯ ನೋಡಲು ಈ ಲೋಕದಳು ಈ ಲಲಿತಾಂಗಿಯ ಕಾಣಲರಿಯನು ಆವಾಳ ಮಧುಲೋಕ ಸುಂದರಿ ಇವಳ ತಪೋ ದೇವಿ ಅದು ಮೊಲವನ್ನು ಎತ್ತಿಕೊಂಡು ಹೋಯಿತು, ಅದನ್ನು ರಕ್ಷಿಸು ದೇವಿ. ಸಖಿ, ನಾನು ಆ ಬಾಣವನ್ನು ಹೊಡೆಯುವೆನು. ಸಖಿ, ಆ ಹದ್ದುಗೆ ನಾನು ಬಾಣವನ್ನು ಹೊಡೆಯುವೆನು. ಅದು ಕೆಳಗೆ ಬೀಳದ ಹಾಗೆ ನೀವು ನೋಡಿಕೊಳ್ಳಿ. ಹಾಗೆ ಆಗಲಿ ದೇವಿ. ಸಖಿ, ದೇವಿ ಮೈಯೆಲ್ಲ ಗಾಯವಾಗಿ ರಕ್ತವು ಸುರಿಯುತ್ತಿರುವುದು, ಕರಗಳಿಗೆ ತಡವಾಗುತ್ತಿದ್ದರೆ ಸಖಿಯರೇ, ಪ್ರಾಣವೇ ಹೋಗುತ್ತಿತ್ತು. ನೀವು ಬೇಗನೆ ಹೋಗಿ ನೀರನ್ನು ತೆಗೆದುಕೊಂಡು ಬನ್ನಿ. ಹಾಗೆಯೇ ಆಗಲಿ ದೇವಿ. ಮಲವು ಬದುಕಿರುವುದೇ ಇದೇನಿದು? ಬದುಕಿರುವುದು. ಬಾಪು ಬಾಪು ಹದ್ದು ಮಲವು ಒಟ್ಟಿಗೆ ಇರುವಾಗ ಮಲಕ್ಕೆ ಪೆಟ್ಟಾಗದಂತೆ ಹದ್ದನ್ನು ಮಾತ್ರ ಹೊಡೆದ ಈ ನಿಮ್ಮ ಚಮತ್ಕಾರವು ಅತ್ಯಾಶ್ಚರ್ಯಕರವಾಗಿರುವುದಲ್ಲವೇ? ಇದೊಂದು ವೀರರಿಗೆ ಆಶ್ಚರ್ಯವೇನು? ಆಹಾ, ಎಂತಹ ಸೊಬಗು, ಎಂತಹ ನಿಷ್ಕಳಂಕವಾದ ಪ್ರಬಲತೆ! ಆದರೂ ಸಾಮಾನ್ಯ ಸ್ತ್ರೀಗೆ ಇರಬಹುದಾದ ನಾಚಿಕೆಯು, ಲಜ್ಜೆಯು, ಸಂಸ್ಕಾರವು ಈಕೆಯಲ್ಲಿ ಕಾಣುತ್ತಿಲ್ಲವೇಕೆ? ಹೌದು, ರಾಜರು ಧನುರ್ಧಾರಿಗಳಾಗಿ ಬೇಟೆಗಾಗಿ ಈ ಅರಣ್ಯದಲ್ಲಿ ಸಂಚರಿಸುವುದುಂಟು. ನೀವು ಧನುರ್ಧಾರಿಗಳಾಗಿ ಈ ಅರಣ್ಯದಲ್ಲಿ ಸಂಚರಿಸಿಕೊಂಡಿರುವ ಕಾರಣವೇನು? ಯಾರು ನೀವು? ಈ ಕಾಡಿನಲ್ಲಿರುವ ಸಾಧು ಪ್ರಾಣಿಗಳೆಲ್ಲವೂ ನಮ್ಮವು. ಆದುದರಿಂದ ಈ ಸಾಧು ಪ್ರಾಣಿಗಳನ್ನು ಕೊಲ್ಲಲು ಆಗುತ್ತಕ್ಕದ್ದಲ್ಲ. ಈಕೆಯು ಅವಂತಿ ದೇಶದ ಸೋಮದತ್ತ ಮಹಾರಾಜನ ಮಗಳು. ಓಹೋ. ಈಕೆಯ ಹೆಸರು ಸೋಮಪ್ರಭೆ. ನಾವು ಈಕೆಯ ಸಖಿಯರು. ಈ ಕಾಡಿನಲ್ಲಿ ಸಾಧು ಪ್ರಾಣಿಗಳಿಗೆ ಯಾವುದೇ ತೊಂದರೆ ಆಗದಂತೆ ದುಷ್ಟ ಮೃಗಗಳಿಂದ ಸಾಧು ಪ್ರಾಣಿಗಳನ್ನು ಯಾವುದೂ ತೊಂದರೆ ಆಗದಂತೆ ಈಕೆಯು ಧನುರ್ವಿದ್ಯೆಯನ್ನು ಕಲಿತಿರುವವಳು. ಆಹಾ,
ನೀವು ಬೇಟೆಗಾಗಿ ಬಂದಿದ್ದರೆ ಛೇ ಛೇ, ಅದು ದೊಡ್ಡ ಮೋಸ ನಾನು ಬೇಟೆಗಾಗಿ ಬಂದವನಲ್ಲ. ಯುದ್ಧವು ಒಂದು ದೊಡ್ಡ ಮೋಸವಲ್ಲವೇ? ಗರ್ವಿಷ್ಠರಾದ ರಾಜರ ಗರ್ವವನ್ನು ಯುದ್ಧದಲ್ಲಿ ಮೆಟ್ಟುವುದಕ್ಕಾಗಿ ನಾನು ಈ ಧನುರ್ವಿದ್ಯೆಯನ್ನು ಕಲಿತಿರುವನೇ ಹೊರತು ಛೇ ಛೇ, ಈ ಸಾಧು ಪ್ರಾಣಿಗಳನ್ನು ಹಿಂಸಿಸುವುದಕ್ಕಲ್ಲ. ಯುದ್ಧವು ಒಂದು ದೊಡ್ಡ ಮೋಸವಲ್ಲವೇ? ಆಹಾ, ಎಂತಹ ಸೌಂದರ್ಯ, ಎಂತಹ ಇವಳೊಂದು ವನದ ಪುಷ್ಪ. ಬಗೆ ಬಗೆಯ ವನಕುಸುಮಗಳು ಕಾಡಿನಲ್ಲಿಯೇ ಹುಟ್ಟಿ ಕಾಡಿನಲ್ಲಿಯೇ ಬೆಳೆದು ತಮ್ಮ ಪರಿಮಳವನ್ನೆಲ್ಲ ಬೀರಿ ಬಾಡಿ ಹೋಗುವಂತೆ ವೀರ ಭಾಗ್ಯಳು, ವೀರ ಮಾತೆಯೂ ಆಗಬಹುದಾದ ಈಕೆ ತನ್ನ ರಮಣೀಯವಾದ ಸೌಂದರ್ಯವನ್ನೆಲ್ಲ ಈ ಕಾಡು ಪ್ರದೇಶದಲ್ಲಿ ಬೆಳಗುವುದರಲ್ಲೇ ಕಾಲವನ್ನು ಕಳೆಯುತ್ತಿರುವಳು. ಈಕೆಯ ಸರಳತೆ, ಪ್ರಸನ್ನತೆ, ಮಾಧುರ್ಯಗಳು ನನ್ನ ಮನಸ್ಸನ್ನು ಅಪಹರಿಸಿ ನನಗೆ ಸಂದಿಗ್ಧೆಯನ್ನು ತಂದೊಡ್ಡಿರುವುದು. ಈಗ ಏನು ಮಾಡಲಿ? ಆರ್ಯ, ನಮ್ಮ ಮಾತುಗಳನ್ನು ಕೇಳಿ ಆಶ್ಚರ್ಯ ಪಡಬೇಡಿ. ಈ ಕಾಡಿನಲ್ಲಿ ಹುಟ್ಟಿ ಈ ಕಾಡಿನಲ್ಲೇ ಬೆಳೆದು ಸಾಧು ಪ್ರಾಣಿಗಳನ್ನು ಆಟವಾಡಿಕೊಂಡು ಸಮಾಜದ ಸತ್ಕಾರವನ್ನು ಅರಿಯದೇ ಬೆಳೆದಿರೋ ಅವಳು ಇವಳು. ಆಹಾ, ಸಖಿ ಸಖಿ, ಇದೇನಿದು? ಈತನು ಮನಸ್ಸಿನಲ್ಲೇ ಮಾತನಾಡಿಕೊಳ್ಳುತ್ತಿರುವನಲ್ಲ. ನಮ್ಮ ಜೊತೆ ಸತತ ನಿರಂತರವಾಗಿ ಇದ್ದು ಈ ಸಾಧು ಪ್ರಾಣಿಗಳನ್ನು ನೋಡಿಕೊಳ್ಳಲು ಬಯಸುವುದಿಲ್ಲವೇ? ಆಹಾ, ಈಕೆಯು ತನ್ನ ನಿಸ್ಸಂಕೋಚವಾಗಿ ತನ್ನ ಅನುರಾಗವನ್ನು ಈ ರೀತಿ ವ್ಯಕ್ತಪಡಿಸುತ್ತಿರುವಳು. ಪ್ರಿಯೆ, ನಾನು ಅಂಗರಾಜ್ಯದ ಪ್ರಿಯ, ನೀನು ಯಾರು? ಯಾವ ದೇಶದವನು? ನಾನು ಅಂಗರಾಜ್ಯದ ಭೂಪಾಲನಾದ ಕರ್ಣನೆಂದು ನನ್ನನ್ನು ಕರೆಯುವರು. ನಾನು ಪಾವಂತಿಯಲ್ಲಿ ಸ್ವಯಂವರವೆಂದು ತಿಳಿದು ನಾನು ಹೋಗುತ್ತಿದ್ದೆನು. ನಿನ್ನ ರೂಪು ಲಾವಣ್ಯಗಳು ನೋಡಿ ನನ್ನ ಮನಸ್ಸು ಎಲ್ಲವೂ ನಿನಗೆ ಅರ್ಪಣೆ ಮಾಡಿಬಿಟ್ಟೆ ಪ್ರಿಯೆ. ಆಹಾ, ಅರ್ಪಣೆ ನಿನಗೆ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ಲಕ್ಷ ದೀಪ ಜೊತೆಯಾಗಿ ನಿಂತು ಮೆರವಂತೆ ಕಣ್ಣ ಸಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ಹೊಳವಂತೆ ನಗೆಯ ಸಂಚು, ಹರಳಿ ನಿಂತ ಕಮಲದಂತೆ ಪಾದ, ಇದು ಹೆಜ್ಜೆ ನೆಲುವ ಗೆಜ್ಜನಾದ. ಶ್ರುತಿಯು ಸ್ವರವು ಸೇರಿರಲು ಹೊಸರಾಗದ ಪ್ರಾರಂಭ, ಜನ್ಸೋ ಮನಸ್ಸು ಜೊತೆ ಇರಲು ಅನುರಾಗದ ಆರಂಭ. ಶ್ರುತಿಯು ಸ್ವರವು ಸೇರಿರಲು ಹೊಸರಾಗದ ಪ್ರಾರಂಭ, ಮನಸ್ಸು ಕೂಡಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾಗೆ, ಆ ಆಲಯ ದೇವತೆ ನೀನಾಗೆ, ಆ ಆಲಯ ದೇವತೆ ನೀನಾಗೆ. ಧೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ.
ಒಡಲಿನಲ್ಲಿ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ, ಮನಸ್ಸು ಸೇರಿದರೆ ಅದು ಪ್ರಕೃತಿ ಸಮ್ಮಿಲನ, ಮನಸ್ಸು ಕೂಡಿದರೆ ಅದು ಪ್ರಣಯದ ಶುಭ ಮಿಲನ, ನಾನು ಭೂಮಿ ಸೇರಿದರೆ ಅದು ಪ್ರಕೃತಿ ಸಮ್ಮಿಲನ, ಜೀವಿದರೆ ಅದು ಪ್ರಕೃತಿ ಸಮ್ಮಿಲನ. ದಯವೇ ಒಂದು ಆಸೆವಾಗೆ ಆಲಯ ಪುರ ನೀನಾಗೆ, ಆಲಯ ಗೋಪುರ ನೀನಾಗೆ, ಧೂಪ ದೀಪ ವೇದ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ. ಪ್ರಿಯ, ಇಂದು ಬಹಳ ಆನಂದವಾಗಿದೆ. ಪ್ರಿಯತಮ, ಓ ಪ್ರಿಯತಮ. ಪ್ರಿಯ, ಇಂದೇನು ಆನಂದ ಬೇಕಾಗಿದೆ, ನಾನಿನ್ನಯ ಮನದಾಸೆಯ, ನಾನಿನ್ನಯ ಮನದಾಸೆಯ, ಮಾತಾಡೆ ಉಲ್ಲಾಸದಿ, ಇಂದೇನು ಆನಂದ ಬೇಕಾಗಿದೆ. ಇನ್ನೇನು ಆನಂದ ಬೇಕಾಗಿದೆ, ಸವಿಯೂಟವ ನಾ ಹಾಡುವೆ, ಸವಿಯೂಟವ ನಾ ಹಾಡುವೆ, ಮಾತಾಡಿ ಉಲ್ಲಾಸದಿ, ಇನ್ನೇನು ಆನಂದ ಬೇಕಾಗಿದೆ. ಕನಸಿನ ಆಸೆ ನನಸಾಗಿದೆ, ಏಕಾಂತ ವೇಳೆ ಹಾಯಾಗಿದೆ, ಕನಸಿನ ಆಸೆ ನನಸಾಗಿದೆ, ಏಕಾಂತ ವೇಳೆ ಹಾಯಾಗಿದೆ, ಸಂಕೋಚದಿ ತಡ ಮಾಡದೆ, ಸಂಕೋಚದಿ ತಡ ಮಾಡದೆ, ಮಾತಾಡೆ ಉಲ್ಲಾಸದಿ, ಹಿಂದೇನೋ ಆನಂದ ಬೇಕಾಗಿದೆ. ಅನುರಾಗ ನಮದಾಗಿದೆ, ಏಕಾಂತ ವೇಳೆ ಹಾಯಾಗಿದೆ. ಕೆನೆ ಹಾಲು ಬೆಲ್ಲ ಸಿಹಿಯಾಗಿದೆ, ಏಕಾಂತ ವೇಳೆ ಹಾಯಾಗದೆ, ಸಂತೋಷದೆ ತಡ ಮಾಡದೆ, ಸಂತೋಷದೆ ತಡ ಮಾಡದೆ, ಮಾತಾಡಿ ಉಲ್ಲಾಸದಿ, ಇನ್ನೇನೋ ಆನಂದ ಬೇಕಾಗಿದೆ. ಹಾಡು ಬಾ ಕೋಗಿಲೆ, ನಲಿದಾಡು ಬಾರ ನವಿಲೆ, ಗನ್ನಡಾಂಬೆಯ ಭಯಧ್ವನಿ ಮೊಳಗಲಿ, ಹಾಡು ಬಾ ಕೋಗಿಲೆ, ನಲಿದಾಡು ಬಾರ ನವಿಲೆ. ಕನ್ನಡ ನಾಡು ನಮದೆಂದು, ಕನ್ನಡಿಗರದ ಗುಡಿಯೆಂದು, ಕನ್ನಡ ನಾಡು ನಮದೆಂದು, ಕನ್ನಡಿಗರದ ಗುಡಿಯೆಂದು, ಕಂಡವರ ಜಡತೆಯ ನೀಡಿ
ಗಂಡು ಘಲಿಗಳ ಖಂಡವ ಬೆಳೆತೆ ಹಾಡುವ ಕೋಗಿಲೆ ನಲಿದಾಡು ಬಾರ್ಯ ನವಿಲೆ ಸಿರಿಗನ್ನಡಾಂಬೆಯ ಜಯ ಧ್ವನಿ ಮೊಳಗ ಹಾಡುವ ಕೋಗಿಲೆ ನಲಿದಾಡು ಬಾರ್ಯ ನವಿಲೆ. ಹಿಂದಿನ ಮಾರ್ಜಿನ ಗಳಿಸಲು ಬಂದು ಮುನ್ನಡೆಯಿಡುತ್ತ ನಡೆಯಿರೋ ಎಂದು ಪ್ರಿಯಾ, ಹಿಂದಿನ ಮಾರ್ದನಿ ಗಳಿಸಲು ಬಂದು ಮುನ್ನಡೆಯಿಡುತ್ತ ನಡೆಯಿರೋ ಎಂದು ಮಾತನಿಗೊಳ್ಳಲ ನಿನ್ನಯ ಸ್ವರವು ಮಾತನಿಗೊಳ್ಳಲ ನಿನ್ನಯ ಸ್ವರವು ಮುಗಿಲಿಗೇರಲೆ ಕನ್ನಡ ಧ್ವಜವು ಹಾಡುವ ಕೋಗಿಲೆ ನಲಿದಾಡು ಬಾರೆ ನವಿಲೆ ಸಿರಿಗನ್ನಡಾಂಬೆಯ ಜಯ ಧ್ವನಿ ಮೊಳಗಲಿ ಹಾಡುವ ಕೋಗಿಲೆ ನಲಿದಾಡು ಬಾರೆ ನವಿಲೆ. ಸೋಮಪ್ರಭೆ ಇತ್ತ ಬಾ ಬಾಯಿಗೆ. ಸರಿಯೇ ಇದು ತರವೇ ಎಲೆ ಪುತ್ರಿಯೇ ಸರಿಯೇ ಇದು ತರವೇ ಪರಪುರುಷರೊಡನೆ ಸರಸ ಸಲ್ಲಾಪವು ಪರಪುರುಷರೊಡನೆ ಸರಸ ಸಲ್ಲಾಪವು ಈ ರೀತಿ ವರ್ತನೆಯೂ ತರವೇ ನಿನಗೆ ಈ ರೀತಿ ವರ್ತನೆಯೂ ತರವೇ ನಿನಗೆ ಸರಿಯೇ ಇದು ತರವೇ. ತಂದೆ, ಸರಿರಾಜರು ನೋಡೆ ಸೊಗಸಾಗಿರ್ಬೋದೆ ಸರಿರಾಜರು ನೋಡೆ ಸೊಗಸಾಗಿರ್ಬೋದೆ ಈ ರೀತಿ ವರ್ತನೆಯೂ ತರವೇ ನಿನಗೆ ಈ ರೀತಿ ವರ್ತನೆಯೂ ತರವೇ ನಿನಗೆ ಸರಿಯೇ ಇದು ತರವೇ. ಸೋಮಪ್ರಭೆ, ನಿನಗೆ ಎಷ್ಟು ಸಾರಿ ಇರಲಿಲ್ಲವೇ ಪರಪುರುಷರೊಡನೆ ಮಾತನಾಡಬೇಕೆಂದು ಮರೆತೆಯೇ ಏಕೆ? ತಂದೆಯೇ, ಆ ದಿನ ನಾನು ಮೆಚ್ಚಿದ ವರವನ್ನು ಲಗ್ನ ಮಾಡಿಕೊಡುವುದಾಗಿ ಹೇಳಲಿಲ್ಲವೇ? ಆದುದರಿಂದ ಈತನನ್ನು ನಾನು ಒಪ್ಪಿದಾಗಿದೆ. ಇದು ನಿನ್ನ ತಪ್ಪಲ್ಲ. ನಿನ್ನ ತಾಯಿಯ ಮರಣ ನಂತರ ನಿನ್ನನ್ನು ಪಟ್ಟಣಕ್ಕೆ ಕಳಿಸದೆ ನಾಗರಿಕತೆ ಕಲಿಸಿ ಓದದ್ದು ನನ್ನ ತಪ್ಪು. ಅಯ್ಯ, ನೀನು ಯಾರು? ಓರ್ವನು ಇಲ್ಲಿಗೆ ಬರಲು ಕಾರಣವೇನು? ನನ್ನನ್ನು ಕರ್ಣನೆಂದು ಕರೆಯುವರು. ನಾನು ಗುರುಗಳಾದ ಪರಶುರಾಮರಲ್ಲಿ ಧನುರ್ವಿದ್ಯೆಯನ್ನು ಕಲಿತು ಆವಂತಿಯಲ್ಲಿ ಸ್ವಯಂವರವಿದೆ ಎಂದು ಅಲ್ಲಿಗೆ ಹೋಗುತ್ತಿದ್ದೆನು. ಮಾರ್ಗ ಮಧ್ಯದಲ್ಲಿ ನಿಷ್ಕಳಂಕ ಹೃದಯದವಳಾದ ತಮ್ಮ ಪುತ್ರಿಯನ್ನು ಕಂಡು ನನಗೆ ಸ್ವಯಂವರಕ್ಕೆ ಹೋಗುವ ಆಸೆಯೇ ತಪ್ಪಿ ಹೋಯಿತು. ಅಯ್ಯ, ನಾವು ಕಿರಾತರು, ಅನಾಗರಿಕರು. ಹೀಗಿರುವಲ್ಲಿ ನಮ್ಮ ಸಂಬಂಧವೇಕೆ ಬಯಸುವೆ? ಸದ್ಯಕ್ಕೆ ನಾನೂ ಸಹ ಹಾಗೆಯೇ ಇರುವನು. ಆದರೆ ನಿಜವಾದ ಪ್ರೇಮವು ಲೌಕಿಕ ಜಗತ್ತಿನ ಅಂತಸ್ತುಗಳನ್ನು ಅರಿಯಲಾರದು. ತಾವು ಒಪ್ಪುವುದಾದರೆ ಪರಮ ಸ್ನೇಹಿನಿ ಶಾಲಿನಿಯಾದ ತಮ್ಮ ಪುತ್ರಿಯನ್ನು ಕೈ ಹಿಡಿದು ವಿವಾಹವಾಗಿ ನಾವು ದಾಂಪತ್ಯ ಸುಖದಿಂದ ಸಂತೋಷದಿಂದ ಇರುವೆವು. ಅಯ್ಯ, ನಿನ್ನ ನಡೆನುಡಿಗಳು ನನಗೆ ಬಹಳ ಇಷ್ಟವಾದವು. ಆದರೆ ಕೇಳು, ಹಾವಂತಿ ದೇಶದ ಮಹಾರಾಜರಿಗೆ 3 ಪುತ್ರರಿದ್ದರು. ಅವರಲ್ಲಿ ಎರಡನೆಯವಾದ ಸೋಮದತ್ತ ಮಹಾರಾಜರೆಂಬುವನೇ ನಾನು. ಕಾರಣಾಂತರಗಳಿಂದ ಸೋದರರಿಂದ ನಿರಾಕರಿಸಲ್ಪಟ್ಟು ನಾನು ಮತ್ತು ನನ್ನ ಪುತ್ರಿಯು ಕಾಡಿಗೆ ಬಂದೆವು. ಈಗ ನಮ್ಮ ಸೋದರರ ಪುತ್ರಿಯರಾದ ಭಾನುಮತಿ ಸುರಸಿಯ ವಿವಾಹವೆಂದು ತಿಳಿದು ನಮಗೆ ಹೇಳಿ ಕಳಿಸಿರುವರು. ನಾವು ಅಲ್ಲಿಗೆ ಹೋಗುವೆವು. ನೀನು ಅಲ್ಲಿಗೆ ಬಂದರೆ ನನ್ನ ಪುತ್ರಿಯನ್ನು ಗಾಂಧರ್ವ ವಿವಾಹ ಮಾಡಿಕೊಡುವೆನು. ನಾನಿನ್ನು ಹೋಗಿ ಬರಲೇ? ಆಗಬಹುದು, ನಾನು ಧನ್ಯನಾದೆನು. ಪ್ರಿಯೆ, ಪ್ರಿಯ, ನಿಮ್ಮ ತಂದೆಯವರು ನಿನ್ನ ನನ್ನ ವಿವಾಹಕ್ಕೆ ಒಪ್ಪಿದಂತಾಯಿತು.
ಈಗ ನಿನ್ನ ನನ್ನ ಅನುರಾಗವು ಹಾಲು ಜೇನು ಬೆರೆತಂತಾಯಿತಲ್ಲವೇ? ಹೌದು ಪ್ರಿಯ. ಬಹು ಜನ್ಮದ ಪೂಜಾ ಫಲ ಈ ಪ್ರೇಮ ಸಮ್ಮಿಲನ, ಈ ಪ್ರೇಮ ಸಮ್ಮಿಲನ. ಪ್ರಿಯ, ಒಲವಿನ ಸವಿಯ ಸವಿಯುವ ಶುಭ ದಿನ. ಪ್ರಿಯ, ಪ್ರಿಯ, ಒಲವಿನ ಸವಿಯ ಸವಿಯುವ ಶುಭ ದಿನ. ಆತ್ಮ ಸಾಕ್ಷಿಯ ಪ್ರೇಮ ಕಲ್ಯಾಣ, ಆತ್ಮ ಸಾಕ್ಷಿಯ ಪ್ರೇಮ ಕಲ್ಯಾಣ. ಹೃದಯದ ವೀಣಾ ಮಧುರ ವಿಗಾನ, ಹೃದಯದ ವೀಣಾ ಮಧುರ ವಿಗಾನ. ಈ ನಮ್ಮ ದಾಂಪತ್ಯ ಸುಖ ಜೀವನ. ಬಹು ಜನ್ಮದ ಪೂಜಾ ಫಲ ಈ ಪ್ರೇಮ ಸಮ್ಮಿಲನ, ಈ ಪ್ರೇಮ ಸಮ್ಮಿಲನ. ಸತಿಪತಿ ಒಲಿದ ಋತಪತಿ ಗಾನ, ಸತಿಪತಿ ಒಲಿದ ಋತಪತಿ ಗಾನ. ಅತಿ ಮಧುರಾದರ ಅಮೃತ ಪಾನ, ಅತಿ ಮಧುರಾದರ ಅಮೃತ ಪಾನ. ನವರಸ ಕವಿತಾ ಕಾವ್ಯ ಸಮಾನ, ನವರಸ ಕವಿತಾ ಕಾವ್ಯ ಸಮಾನ. ಈ ನಮ್ಮ ದಾಂಪತ್ಯ ಸುಖ ಜೀವನ. ಬಹು ಜನ್ಮದ ಪೂಜಾ ಫಲ ಈ ಪ್ರೇಮ ಸಮ್ಮಿಲನ, ಈ ಪ್ರೇಮ ಸಮ್ಮಿಲನ. ಪ್ರಿಯ, ಬಹಳ ಸಮಯ ಮೀರುತ್ತಿರುವುದು, ನಾವು ಇನ್ನು ಹೊರಡೋಣವೇ? ಹಾಗೆ ಆಗಲಿ ಪ್ರಿಯ.